ಬೇವು ಬೆಲ್ಲ, ಬೇವು ಕಹಿ ಎಲ್ಲ ಅದರಲ್ಲಿ ಬೆಲ್ಲವು ಜೊತೆಗುಂಟು, ಬೇವು ಕಹಿ ಎಲ್ಲ ಅದರಲ್ಲಿ ಬೆಲ್ಲವು ಜೊತೆಗುಂಟು, ಬೆಲ್ಲವೇ ಸಿಹಿಯಲ್ಲ, ಬೆಲ್ಲವೇ ಸಿಹಿಯಲ್ಲ ಅದಕ್ಕೆ ಡಯಾಬಿಟೀಸ್ ನೆನಪುಂಟು. ಬೆಲ್ಲ ಒಳ್ಳೇದು ಅನ್ಕೊಳ್ತೀವಲ್ಲ, ಬೆಲ್ಲವು ಸಿಹಿಯಲ್ಲ ಅದಕ್ಕೆ ಡಯಾಬಿಟೀಸ್ ನೆನಪುಂಟು. ಡಯಾಬಿಟೀಸ್ ಬಂದವರು ಬೆಲ್ಲನ ಹಾಗೆ ಅನ್ಕೊಳ್ಳೋದಿಲ್ಲ. ಹಾಗೆ ಬೇವು ಕಹಿಯಲ್ಲ ಅದರಲ್ಲಿ ಬೆಲ್ಲವು ಜೊತೆಗುಂಟು, ಬೆಲ್ಲವು ಸಿಹಿಯಲ್ಲ ಅದಕ್ಕೆ ಡಯಾಬಿಟೀಸ್ ನೆನಪುಂಟು. ಕತ್ತಲು ಬೆಳಕಿಗೂ ಸುಖಕ್ಕೂ ನೋವಿಗೂ ಸರ್ವದಾ ನಂಟುಂಟು. ಕತ್ತಲು ಬೆಳಕಿಗೆ ಎಲ್ಲ ವಿರುದ್ಧ ಶಕ್ತಿಗಳು, ಕತ್ತಲು ಬೆಳಕಿಗೂ ಸುಖಕ್ಕೂ ನೋವಿಗೂ ಸರ್ವದಾ ನಂಟುಂಟು. ಈ ದ್ವಂದ್ವದ ಸೂಕ್ಷ್ಮ ಬಿಡಿಸದೆ ಹೋದರೆ ಬದುಕು ಪರಿಯ ಗಂಟು. ಒಡ್ಡಿದೊಂದು ಒಡೆಯ ಕಲ್ತಿರ್ಬೇಕು ನೀವು. ಈ ದ್ವಂದ್ವದ ಸೂಕ್ಷ್ಮ ಕತ್ತಲಿಗೂ ಬೆಳಕಿಗೂ ಸುಖಕ್ಕೂ ನೋವಿಗೂ ಸರ್ವದಾ ನಂಟುಂಟು. ಒಂದೊಂದು ಬರೋದಿಲ್ಲ, ಎರಡು ಜೊತೆಯಾಗಿ ಬರ್ತವೆ. ಕತ್ತಲು ಬೆಳಕು ಸುಖ ನೋವು ಸರ್ವದಾ ನಂಟುಂಟು. ಈ ದ್ವಂದ್ವದ ಸೂಕ್ಷ್ಮವ ಬಿಡಿಸದೆ ಹೋದರೆ ನಿಮ್ಗೆ ಅರ್ಥ ಆಗ್ಬೇಕು ಯಾಕೆ ಬರ್ತವೆ ಅಂದ್ರೆ ಬರ್ತವಪ್ಪ. ಈ ದ್ವಂದ್ವದ ಸೂಕ್ಷ್ಮ ಬಿಡಿಸದೆ ಹೋದರೆ ಬದುಕು ಬರೀ ಗಂಟು, ಬರೀ ಗಂಟು ಗಂಟು ಗಂಟಿಸೋದೆ ಅಂತಿರ್ತಲ್ಲ ಹಾಗೆ. ಆ ಜಗಳಗಟ್ಟಿ ಅಂತ ಹೇಳ್ತಾರಲ್ಲ ಅದೊಂದು ಮರ, ಅದ್ರ ಹೆಸರು ಜಗಳಗಟ್ಟಿ ಅಂತ ಒಂದು ಮರ ಇದೆ. ಆ ಗಂಟು ಇರುತ್ತೆ ತುಂಬಾ, ಅದಕ್ಕೆ ಹೊಡೆಯೋದು ಕಷ್ಟ ಅದನ್ನ ನೋಡಿ. ಉದಾಹರಣೆಗೆ ಇಲ್ಲಿ ರೆಕ್ಕೆ ಬಲಿತ ಮಗ ಕಡಲ ಹಾರಿದನೋ, ರೆಕ್ಕೆ ಬಲಿತ ಮಗ ಕಡಲ ಹಾರಿದನೋ, ಕೈಯ ತುಂಬ ಸಂಬಳವ ತಂದನೋ ಎಂಬ ಹೆಮ್ಮೆಯುಂಟು. ರೆಕ್ಕೆ ಬಲಿತ ಮಗ ಕಡಲ ಹಾರಿದನೋ, ಕೈಯ ತುಂಬ ಸಂಬಳವ ತಂದನೋ ಎಂಬ ಹೆಮ್ಮೆಯುಂಟು. ಆದರೆ ಆ ಮಗ ಅಲ್ಲೇ ಉಳಿದನು, ಪರದೇಶಿ ಎಳಗಟ್ಟಿಕೊಂಡನು ಎಂಬ ಕೊರಗು ಉಂಟು. ಏನಿದೆ ಅವಳು ಒಂದು ಒಳ್ಳೇದು ಅಂತ ಬಯಸಿದ್ರೆ ಇನ್ನೊಂದು ಹಾಗೆ ಆಗುತ್ತೆ. ರಕ್ಕೆ ಬಲಿತ ಮಗ ಕಡಲ ಹಾರಿದನು, ಕೈಯ ತುಂಬ ಸಂಬಳವ ತಂದನು ಎಂಬ ಹೆಮ್ಮೆ ಉಂಟು. ಆದರೆ ಆ ಮಗ ಅಲ್ಲೇ ಉಳಿದ, ಪರದೇಶಿ ಎಳಗಟ್ಟಿಕೊಂಡ ಎಂಬ ಕೊರಗು ಉಂಟು. ಎರಡು ಸೇರ್ಕೊಳ್ತದೆ ಇದರಲ್ಲಿ. ಕೋವಿಡ್ ನಂಟು ಜೀವಕ್ಕೆ ಗಂಟು, ಕೋವಿಡ್ ಈಗಂತೂ ಬಂದಿದೆ ನೋಡಿ. ಕೋವಿಡ್ ನಂಟು ಜೀವಕ್ಕೆ ಗಂಟು, ಪಳಗಿಸಿಕೊಂಡರೆ ನೆಮ್ಮದಿ ಉಂಟು. ಇದು ಬೇಕು ನಮಗೆ, ಬರ್ಲಿ ಒಂದು ವರ್ಷ ಆಗೋಯ್ತಲ್ರಿ ನಮ್ಗೆ, ಅದು ಒಂದು ಹೊಸ ಅನುಭವ ಆದ್ರು ಇರಲಿ ನೋಡ್ತೀವಿ. ಕೋವಿಡ್ ನಂಟು ಜೀವಕ್ಕೆ ಗಂಟು, ಪಳಗಿಸಿಕೊಂಡರೆ ನೆಮ್ಮದಿ ಉಂಟು. ಹಾಗಲಕಾಯಿ ಕಹಿ ನಿಜ ಆದರೆ ಆರೋಗ್ಯಕ್ಕೆ ಧ್ವಜ, ಹಾಗಲಕಾಯಿ ಕಹಿ ನಿಜ ಆದರೆ ಆರೋಗ್ಯಕ್ಕೆ ಧ್ವಜ, ತುಂಬಾ ಆರೋಗ್ಯಕರವಾದದು. ಸಿಹಿ ಸಕ್ಕರೆ ಒಳ್ಳೆಯದೇ ಹೇಳಿ ಸಕ್ಕರೆ ರೋಗಿಯ ಕೇಳಿ, ಸಿಹಿ ಸಕ್ಕರೆ ಒಳ್ಳೆಯದ ಅಂತಂದ್ರೆ ಸಕ್ಕರೆ ರೋಗಿಯನ್ನು ಕೇಳಿ. ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಬಾಳು ಇಂತು ಜಂಟಿ, ಎರಡೆರಡು ಇರಬೇಕು. ಅದರಕ್ಕೆ ಕಹಿ ಅದರ ಅಂದ್ರೆ ಬಾಯಿಗೆ, ಉದರ ಹೊಟ್ಟೆಗೆ ಸಿಹಿ. ಅದರಕ್ಕೆ ಕಹಿ ಮಾತುಗಳಿದ್ದ, ಉದರಕ್ಕೆ ಸಿಹಿ ಬಾಳು ಇಂತು ಜಂಟಿ, ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಬಾಳು ಇಂತು ಜಂಟಿ, ಇಬ್ಬರಲ್ಲಿ ಯಾರು ಕೂಡ ಇದ್ದುದಿಲ್ಲ ಒಂಟಿ. ಜೊತೆಗೆ ಅಭಿವೃದ್ಧಿ ಇರ್ತಾರೆ. ಸುಖ ದುಃಖ ಸಂಗಮವಾದ ರುದ್ರಂಗ ಪಾವನ ಎಂದರು ಬೇಂದ್ರೆ, ಸುಖ ದುಃಖ ಸಂಗಮವಾದ ರುದ್ರಂಗ ಪಾವನ ಎಂದರು ಬೇಂದ್ರೆ. ಎರಡನ್ನೂ ಕಾವಡಿ ಏರಿಸಿ, ಕಾವಡಿ ಅಂದ್ರೆ ಹೊತ್ಕೊಂಡು ಹೋಗ್ತಾರಲ್ಲ ಜನರನ್ನು ಕೂರಿಸ್ಕೊಂಡು, ಆ ತಕಡೆ ಎರಡು ಗುಂಪ ಇರುತ್ತಲ್ಲ ಆತರ ಕಾವಡಿ. ಎರಡನ್ನು ಕಾವಡಿಗೆ ಏರಿಸಿಕೊಂಡರೆ ಇಲ್ಲ ಎನಿಸು ತೊಂದರೆ, ಪಾವನ ಎಂದರು ಬೇಂದ್ರೆ. ಎರಡನ್ನು ಕಾಲಡಿಗೆ ಎರಗಿಸಿಕೊಂಡರೆ ಕಾವಡಿ, ಕಾವಡಿಗೆ ಎರಗಿಸಿಕೊಂಡರೆ ಇಲ್ಲಿ ಹೆಚ್ಚಿಕೊಂಡು ಆ ಕಡೆ ಒಂದು ಈ ಕಡೆ ಒಂದು ತೂಕನು ಸುಲಭ ಆಗುತ್ತೆ, ಇಲ್ಲ ತೊಂದರೆ. ಮನಸ್ಸು ಗಟ್ಟಿ ಉಂಟು ಅದಕ್ಕೆ ಸಹನ ಶಕ್ತಿ ಉಂಟು, ಮನಸ್ಸು ಗಟ್ಟಿ ಉಂಟು ಅದಕ್ಕೆ ಸಹನ ಶಕ್ತಿ ಉಂಟು, ಎಲ್ಲವ ಬದಲಿಸಿ ಕಲ್ಯಾಣವನೇ ತರುವ ನಚ್ಚು ಉಂಟು. ಏನಾದ್ರು ಕೊಡ್ರಿ ಅದನ್ನ ಬದಲಿಸಿ ಕಲ್ಯಾಣವನೇ ತರುವ ನಚ್ಚು ಉಂಟು.